ಹಾಯ್ ಗಾಯ್ಸ್, ಹೆಂಗಿದ್ದೀರಿ ಎಲ್ಲರೂ? ಇವತ್ತು ಅಮೆಝಾನ್ದಿಂದ ಒಂದು ಪಾರ್ಸಲ್ ಬಂದೈತಿ. ಇದ್ರೊಳಗೆ ಡ್ರೈ ಫ್ರೂಟ್ಸ್ ಕಟರ್ ಐತಿ. ಸೊ ಬರ್ರಿ ಇದನ್ನು ಅನ್ಬಾಕ್ಸ್ ಮಾಡೋಣ ಅಂತ. ಆಮೇಲೆ ಡ್ರೈ ಫ್ರೂಟ್ಸ್ ಕಟರ್ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ಎದಕ್ಕಂತಂದ್ರೆ ಹೆಚ್ಚಾಗಿ ನಾವು ಡ್ರೈ ಫ್ರೂಟ್ಸನ್ನು ಸ್ವೀಟ್, ಐಸ್ ಕ್ರೀಮ್, ಆಮೇಲೆ ಕೇಕ್ ಒಳಗೆ ಹಾಕ್ತೀವಲ್ಲ. ಡ್ರೈ ಫ್ರೂಟ್ಸ್ ಕಟ್ ಮಾಡೋದಂದ್ರೆ ಭಾಳ ಕಷ್ಟದ ಕೆಲಸ ನೋಡಿರಿ. ಭಾಳ ಹಾರ್ಡ್ ಇರ್ತೈತಲ್ಲ, ಬಾದಾಮ್ ಆಗಲಿ ಗೋಡಂಬಿ ಆಗಲಿ. ಸೊ ಈ ಡ್ರೈ ಫ್ರೂಟ್ಸ್ ಕಟ್ಟರಲ್ಲೇ ಭಾಳ ಈಸಿಯಾಗಿ ಕಟ್ ಆಗ್ತೈತಿ ಅಂತ ಹೇಳ್ತಾರೆ. ನಾನು ಇನ್ನೂ ಟ್ರೈ ಮಾಡಿಲ್ಲ, ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ. ಚಲೋ ಅನ್ನಿಸ್ತಂದ್ರೆ ನಿಮ್ಗೆ ಹೇಳ್ತೀನಿ, ನೀವು ಆರ್ಡ್ರ್ ಮಾಡಿರಿ ಅಂತ. ಸೊ ಇದು ಬಾಕ್ಸ್ ಹಿಂಗೆ ಇರ್ತೈತಿ. ಆಮೇಲೆ ಇದ್ರದ್ದು ಪ್ರೈಸ್ ಬಂದುಬಿಟ್ಟು MRP 199 ರುಪೀಸ್ ಐತಿ. ಬಟ್ ನನಗೆ 90 ರುಪೀಸಿಗೆ ಸಿಕ್ಕೈತಿ ಇದು ಅಮೆಝಾನ್ಯಾಗ. ಸೊ ಇದನ್ನು ಓಪನ್ ಮಾಡೋಣ ಅಂತ. ಈ ಡ್ರೈ ಫ್ರೂಟ್ಸ್ ಕಟ್ಟರದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಒಳಗೆ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಇದು ಇಷ್ಟ ಆಯ್ತಂದ್ರೆ ನೀವು ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ನಾನು ಇದನ್ನು ಓಪನ್ ಮಾಡೀನಿ. ಇದ್ರೊಳಗೆ ಇಲ್ಲೇ ಡ್ರೈ ಫ್ರೂಟ್ಸ್ ಹಾಕಬೇಕಾ, ಆಮೇಲೆ ಹಿಂಗೆ ಕ್ಲೋಸ್ ಮಾಡಿ ಇದನ್ನು ಟ್ವಿಸ್ಟ್ ಮಾಡಿದರೆ ಡ್ರೈ ಫ್ರೂಟ್ಸ್ ಈಸಿಯಾಗಿ ಕಟ್ ಆಗ್ತೈತಿ. ನಿಮ್ಗೆ ಯಾವ್ದು ಇಷ್ಟ ನೋಡಿ ಆ ಡ್ರೈ ಫ್ರೂಟ್ಸ್ ಹಾಕ್ಬೋದು. ಫಸ್ಟ್ ನಾನಿಲ್ಲೇ ಬಾದಾಮ್ ಹಾಕಕತ್ತೀನಿ, ಯಾಕಂದರೆ ಇದು ಬಾದಾಮ್ ಒಂದು ಸ್ವಲ್ಪ ಗಟ್ಟಿ ಇರ್ತೈತಿಲ್ಲ, ಕಟ್ ಆಗ್ತೈತಿಲ್ಲ ನೋಡೋಣ ಬರ್ರಿ. ಆಮೇಲೆ ಈ ರೀತಿ ಹಿಂಗೆ ಕ್ಲೋಸ್ ಮಾಡ್ಬೇಕು ನೋಡ್ರಿ. ಇದನ್ನ ಫಸ್ಟ್ ಟೈಮ್ ಟ್ವಿಸ್ಟ್ ಮಾಡೋ ಮುಂದೆ ಸ್ವಲ್ಪ ಪ್ರೆಷರ್ ಹಾಕಿನ ಟ್ವಿಸ್ಟ್ ಮಾಡ್ಬೇಕು. ಬಾದಾಮ್ ಒಂದು ಸ್ವಲ್ಪ ಗಟ್ಟಿ ಇರ್ತೈತಿ. ಉಳಿದಿದ್ದೆಲ್ಲ ಡ್ರೈ ಫ್ರೂಟ್ಸ್ ನಡಿತೈತಿ. ಅಕ್ರೂಟ್ ಆಗಲಿ, ಆಮೇಲೆ ಗೋಡಂಬಿ, ಇವೆಲ್ಲನೂ ಅಗದಿ ಈಸಿಯಾಗಿ ಚಾಪ್ ಆಗ್ತೈತಿ. ನೋಡಿರಿ ಎಷ್ಟು ಸಣ್ಣಗೆ ಚಾಪ್ ಆಗಕತ್ತೈತಿ ಇದು. ಆಮೇಲೆ ಇದ್ರೊಳಗೆ ಭಾಳಷ್ಟು ಡ್ರೈ ಫ್ರೂಟ್ಸ್ ಹಾಕಿದ್ರೆ ಅಷ್ಟು ಕಟ್ ಆಗ್ತೈತಿ ಅಂತೇನಿಲ್ಲ. 1 ಅಥವಾ 2 ಡ್ರೈ ಫ್ರೂಟ್ ಹಾಕಿದ್ರೂ ಮಸ್ತ್ ಕಟ್ ಆಗ್ತೈತಿ. ನೆಕ್ಸ್ಟ್ ನಾನು 2 ಗೋಡಂಬಿ ಹಾಕ್ತೀನಿ, ನೋಡೋಣ ಫೈನಾಗಿ ಕಟ್ ಆಗ್ತೈತಿಲ್ಲ ಅಂತಂದು. ಇದನ್ನು ಕ್ಲೋಸ್ ಮಾಡಿ ನೋಡಿರಿ ಈ ರೀತಿ ಹಿಂಗೆ ಟ್ವಿಸ್ಟ್ ಮಾಡ್ಬೇಕು. ಇಷ್ಟ ಡ್ರೈ ಫ್ರೂಟ್ಸ್ ಚಾಕುಲೆ ಕಟ್ ಮಾಡತ್ರ 5 ರಿಂದ 10 ನಿಮಿಷ ಬೇಕಾಗ್ತೈತಿ. ಆಮೇಲೆ ಚಾಕುಲೆ ಇಷ್ಟು ಸಣ್ಣ ಅಂತೂ ಕಟ್ ಆಗೋದಿಲ್ಲ. ಸೊ ಈ ಡ್ರೈ ಫ್ರೂಟ್ಸ್ ಕಟರ್ ಮಾತ್ರ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನೀವು ಇದನ್ನು ಅಮೆಝಾನ್ ಒಳಗೆ ಪರ್ಚೇಸ್ ಮಾಡ್ಬೋದು. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಮೆನ್ಷನ್ ಮಾಡಿರ್ತೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಥ್ಯಾಂಕ್ ಯು ಸೋ ಮಚ್.